ಒಬ್ಬ ಪುರಸಭಾ ಅಧ್ಯಕ್ಷರಿಂದ ಹಿಡಿದು ಇಡೀ ಒಂದು 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಸಂಘಟನೆ ಕೂಡ ಶಕ್ತಿ ತುಂಬಿಕೊಂಡು ಒಬ್ಬ ರೈತ ನಾಯಕನಾಗಿ ಇಡೀ ರಾಜ್ಯದಂತ ಪ್ರವಾಸವನ್ನು ಮಾಡ್ತಿರೋದು ಒಂದು. ಎರಡನೇದು ಸಂಘಟನೆ ಎಲ್ಲದೂ ಕೂಡ ಕೊಟ್ಟಿದೆ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು 4 ಬಾರಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸುವಂಥ ಅವಕಾಶ, ಇವತ್ತು ನಮ್ಮ ಕೇಂದ್ರದ ಚುನಾವಣಾ ಒಂದು ಸಮಿತಿಯ ಸದಸ್ಯರಾಗಿದ್ದಾರೆ. ಈಗ ಕೂಡ ಮೊನ್ನೆ ಅವಕಾಶಗಳಿದ್ದಾಗ ಪ್ರವಾಸಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಮತ್ತೆ ನಿಲ್ಲಿಸೋದು ಮುಂದುವರಿಸೋ ಪ್ರಶ್ನೆ ಇಲ್ಲ ಸರ್. ಮಾಡ್ತಾರೆ. ಹಿಂದೆ ನಿಮ್ಮ ಸರ್ಕಾರದಲ್ಲಿ ಪರಿಹಾರಗಳು 24 ಗಂಟೆ ಒಳಗೆ ಬರ್ತಿತ್ತು. ಇಲ್ಲಿ ನಿಮ್ಮ ಎದುರಿಗೆ ಗೊತ್ತಾಗ್ತಾ ಇದೆ ಪರಿಹಾರ ತುಂಬ ವಿಳಂಬ ಆಗ್ತಾ ಇದೆ. ರೈತರಿಗೂ ಈ ರೀತಿ ಇದು ಮಾಡಿದ್ರೆ ಒಂದು ಅಜೀರ್ಣ ಆಗಷ್ಟು ಅಧಿಕಾರ ಅವರಿಗೆ ಕಾಂಗ್ರೆಸ್ಸಿಗೆ ಸಿಕ್ಕಿರಿಂದ 100-136 ಸೀಟ್ ಸಿಕ್ಕಿರಿಂದ ಈ ಒಂಥರ ಕುಂಭಕರ್ಣನ ನಿದ್ದೆಯಲ್ಲಿದ್ದಾರೆ ಈ ಸರ್ಕಾರ. ಯಾವುದೇ ಈ ಥರ ರೈತರ ಕಣ್ಣೀರನ್ನು ಅವರಿಗೆ ಎಮ್ಮೆ ಚರ್ಮ ಅಂತ ಹೇಳ್ತಾರೆ ಆ ರೀತಿ ಆಗಿದೆ, ಅದು ತಲುಪ್ತಾ ಇಲ್ಲ. ಇನ್ನೂ ಕೂಡ ಅವರು ಅವ್ರ ಕಚೇರಿ ಅವ್ರ ಬಂಗ್ಳೂರು ರಿನೋವೇಷನ್ನು ಅವ್ರಿಗೆ ಯಾವ ಕಾರು ಗುಟ್ಟದ ಕಾರ್ ಬೇಕು ಈ ದಿಕ್ಕಲ್ಲಿ ಅವರು ಇನ್ನೂ ಹೋಮ್ವರ್ಕ್ ಮಾಡ್ಕೊತಾ ಇದ್ದಾರೆ ಹೊರತು. ಮತ್ತು ಎಲ್ಲೊಂದು ಕಡೆ ಗ್ಯಾರಂಟಿ ಕಾರ್ಡು ಆರ್ಥಿಕವಾದಂಥ ಚೈತನ್ಯ ಕಟ್ಟಕಡೆ ವ್ಯಕ್ತಿ ಸಿಕ್ಬಿಡ್ತು ಅನ್ನೋ ರೀತಿಯಲ್ಲಿ ಒಂದು ಮನೋಭಾವನೆಯಲ್ಲಿ ಇವರು ಇದ್ದಾರೆ. ಅದಿನ್ನೂ ಆನ್ಲೈನಲ್ಲಿ ತಲುಪ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಮತ್ತೆ ಬಡವ್ರ ಜೋಬಿಗೆ ಹಾಕಿ ಆ ತೆರಿಗೆ ದುಡ್ಡಲ್ಲಿ ಮತ್ತೆ ಆ ಬಡವನ ಜೋಬಿಗೆ ದುಡ್ಡಿಡುವಂತ ಒಂದು ಲೆಕ್ಕಕ್ಕೆ ಲೆಕ್ಕ ಚಕ್ಲಿ ಅಷ್ಟೇ ಇರುತ್ತೆ. ಆ ಸುಳಿವನ್ನು ಮಾತ್ರ ಕಿತ್ಕೊಂಡಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಇದು ಜನರಿಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ಅದರಿಂದ ಹೊರಗೆ ಬರಬೇಕು, ಅವರು ಪ್ರಾಮಾಣಿಕ ಸ್ಪಂದನೆ ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಮೋದಿಜಿಯವ್ರನ್ನ ಒಂದು 75 ವರ್ಷದಲ್ಲಿ 65 ವರ್ಷ ಈ ಕಾಂಗ್ರೆಸ್ ಅವರೇ ಆಡಳಿತವನ್ನು ಮಾಡಿದ್ರು ಸರ್. ಇವರ ಯೋಗ್ಯತೆಗೆ ಇವತ್ತಿನವರೆಗೂ ಕೂಡ ನಮ್ಮ ಉದಾಹರಣೆ ನಮ್ಮ ಕಾರವಾರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಪ್ಪ ಗ್ರಾಮಾಂತರ ಮನೆಗಳು ಹತ್ತತ್ರ 3 ಲಕ್ಷ ಮನೆಗಳು ಇದೆ. ಸ್ವಾತಂತ್ರ್ಯ ಬಂತು ಇವತ್ತಿನವರು ಕೂಡ ನಮ್ಮ ಗ್ರಾಮಾಂತರದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 75-80 ಸಾವಿರ ಮನೆಗಳಿಗೆ ಮಾತ್ರ ಶುದ್ಧ ನೀರು ಕೊಟ್ಟಿದ್ದಾರೆ. ಇವತ್ತು ಮೋದಿಯವರು ಇಡೀ 3 ಲಕ್ಷ ಮನೆಗಳಿಗೂ ಕೂಡ ಗ್ರಾಮಾಂತರ ಮನೆಗಳಿಗೆ ನೀರು ಕೊಡುವಂಥ ಜಲ್ ಜೀವನ್ ಮಿಷನ್ ತಂದರು. ಸೊ ಅದಕ್ಕೋಸ್ಕರ ಬಿಜೆಪಿ ಸರ್ಕಾರ ತೆಗಿಬೇಕಾ, ಮೋದಿಯವ್ರನ್ನ ತೆಗಿಬೇಕಾ? ನಮ್ಮ ಮನೆ ತಾಯಿ ಬೇರೆ ಅಲ್ಲ, ಹೆತ್ತಂಥ ತಾಯಿ ಬೇರೆ ಅಲ್ಲ ಅಂತೇಳಿ ಗ್ರಾಮಾಂತರದ ನಮ್ಮ ತಾಯಂದಿರ ಆರೋಗ್ಯ ಉಳಿಬೇಕು ಅಂಥೇಳಿ ಈ ಒಂದು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಕೊಟ್ಟರಲ್ಲ ಇವತ್ತು. ಇವತ್ತು ಹೊಗೆ ಬರೀತ ಅವ್ರ ಆರೋಗ್ಯ ಅಸ್ತಮರೋಗಕ್ಕೆ ತುತ್ತಾಗ್ತಾ ಇದ್ರು. ಹಾಗಾಗಿ ಮೋದಿ ಸಾಹೇಬರು ಸರ್ಕಾರ ತೆಗಿಬೇಕಾ, ಅವರು ಬಿಜೆಪಿ ಸರ್ಕಾರ ತೆಗಿಬೇಕಾ? ಜನಧನ್ ಮುಖಾಂತರ ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಅಕೌಂಟ್ಸ್ ಇರೋಂಥ DBT ಮುಖಾಂತರ ಇವತ್ತು ನಮ್ಮ ಸರ್ಕಾರದ ಯೋಜನೆ ಬಡವರು ಮುಟ್ತಾ ಇದೆಯಲ್ಲ. ಹಿಂದೆ ರಾಜೀವ್ ಗಾಂಧಿ ಅವ್ರು ಹೇಳಿದ್ರು ನಾನು 100 ರೂಪಾಯಿ ಕೊಟ್ಟರೆ 20 ರೂಪಾಯಿ ತಲುಪುತ್ತೆ ಅಂತಿದ್ರು. ಮೋದಿ ಅವ್ರು ಹೇಳಲಿಲ್ಲ ಅಂದೆ. ಹಾಗಾಗಿ ಇದಕ್ಕೆ ಮೋದಿಜಿಯವ್ರ ಸರ್ಕಾರ ತೆಗಿಬೇಕಾ? ಹಾಗಾಗಿ ಈ ರೀತಿ ಅನೇಕ ಜನಪರವಾದಂಥ ಯೋಜನೆಗಳನ್ನ ನಮ್ಮ ಮೋದಿ ಸರ್ಕಾರ ಮಾಡಿದೆ. ಹಾಗಾಗಿ ಅವ್ರು ಏನೇ ಘೋಷಣೆ ಮಾಡ್ಬೋದು, ಜನ ಇವತ್ತು ಬಿಜೆಪಿ ಸರ್ಕಾರ ಮೋದಿ ಸರ್ಕಾರ ಪರವಾಗಿದೆ. ಥ್ಯಾಂಕ್ ಯು ಸರ್. ಸಾಕಷ್ಟು ಟೀಕೆಗಳನ್ನು ಮಾಡಿದ್ರು ವೈಯಕ್ತಿಕವಾಗಿ ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ. ಸರ್, ನಾವು ಉತ್ತರ ಕೊಡಬೇಕಾಗಿರೋದು ನಮಗೆ ಆಶೀರ್ವಾದ ಮಾಡಿದಂಥ ನಮ್ಮ ಜನರಿಗೆ, ನಮ್ಮ ಸಂಘಟನೆಗೆ. ಹಾಗಾಗಿ ಯಾವ್ಯಾವ ಸಂದರ್ಭದಲ್ಲಿ ಯಾವಾಗ ಉತ್ತರ ಕೊಡಬೇಕು ಆ ಸಂದರ್ಭದಲ್ಲಿ ಜನರ ಮುಂದೆ ನಾನು ಮಾತಾಡ್ತೀನಿ ಸರ್ ಈ ವಿಚಾರಗಳನ್ನು. ಈ ಆಚಾರವಿಲ್ಲದ ನಾಲ್ಗೆ ಅಂತ ಏನು ಹೇಳ್ತಾರಲ್ಲ, ಯಾವುದೇ ಸಂಕೋಚದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಒಬ್ಬ ಚುನಾಯಿತ ಪ್ರತಿನಿಧಿಗಳಿಗೆ ಮಾತಾಡಬೇಕಾದಾಗ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ಇಟ್ಕೊಂಡು ಮಾತಾಡಬೇಕಾಗತ್ತೆ. ಏನು ಬಸ್ ಸ್ಟ್ಯಾಂಡ್ ರಾಗು ಅಂತ ಪದವನ್ನು ಉಪಯೋಗಿಸ್ತಿದ್ದಾರೆ. ರಾಘಣ್ಣ ಏನು ಮಾಡಿದ್ದಾನೆ ನಮ್ಮ ಪಕ್ಷದ ಆಡಳಿತ ಅವಧಿಯಲ್ಲಿ, ಏನೇನು ಶಿವಮೊಗ್ಗ ಕ್ಷೇತ್ರದಲ್ಲಿ ಕೆಲಸ ಆಗಿದೆ, ಇದೆಲ್ಲದೂ ಕೂಡ ಸ್ಪಷ್ಟವಾಗಿ ಕಟ್ಟಕಡೆ ವ್ಯಕ್ತಿಯು ಕೂಡ ಮುಟ್ಸೋ ಕೆಲಸ ನಮ್ಮ ಸಂಘಟನೆ ಮಾಡಿದೆ, ಜನರಿಗೆ ಗೊತ್ತಿದೆ. ಹಾಗಾಗಿ ನಾವು ಉತ್ತರ ಕೊಡಬೇಕಿರೋದು ಆ ದೊಡ್ಡ ಮನುಷ್ಯನಿಗಲ್ಲ, ಕೊಡೋರಿಗೆ ಕೊಡ್ತೀನಿ, ಯಾವ ಸಂದರ್ಭದಲ್ಲಿ ಕೊಡಬೇಕು ಕೊಡ್ತೀನಿ ಸರ್. ಆಮೇಲೆ ಷಡಕ್ಷರಿ ಅವ್ರ ವರ್ಗಾವಣೆ ಬಗ್ಗೆ. ಸರ್, ನಾನು ಸರ್ಕಾರ ಈ ಬದಲಾವಣೆಗಳು ಸಾಗೋದು ಸಹಜ. ಯಾವುದೇ ಸರ್ಕಾರ ಬಂದರೂ ಕೂಡ ಅಭಿವೃದ್ಧಿ ಕೆಲಸ ಮಾಡೋಂಥದ್ದು, ಎಕ್ಸಿಕ್ಯೂಟಿವ್ ಮಾಡೋದು ನಮ್ಮ ಕಾರ್ಯಾಂಗ. ಹಾಗಾಗಿ ಅಧಿಕಾರಿಗಳನ್ನು ರಾಜಕೀಯಕರಣ ದೃಷ್ಟಿಯಿಂದ ನೋಡಿದೆ, ಯಾವ್ಯಾವ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಇರ್ತಾವೆ ಅವರಿಂದ ಒಳ್ಳೆ ಕೆಲಸ ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಮಾಡಬೇಕೇ ಹೊರತು, ಉದಾಹರಣೆ ನಮ್ಮ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ ಒಳ್ಳೆ ಜಿಲ್ಲಾಧಿಕಾರಿಗಳು, ಒಳ್ಳೆ ರಕ್ಷಣಾ ಅಧಿಕಾರಿಗಳು, ನಮ್ಮ ಎಲ್ಲ ಇಲಾಖೆಯ ಮುಖ್ಯಸ್ಥರು, ಸಾಕಷ್ಟು ಅಭಿವೃದ್ಧಿ ಕಾರ್ಯ, ಏಷ್ಯಾದಲ್ಲಿ ದಾಖಲೆ ಆಗೋಂಥ ಅನೇಕ ಯೋಜನೆಗಳನ್ನು ಕೂಡ ನಾವು ಮಾಡಿದ್ದೀವಿ ಸರ್. ಅದು ಇರಿಗೇಷನ್, ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇಸಿಕ್ ನೀಡ್ಸಿ ಸಂಬಂಧಪಟ್ಟಂಗೆ ಇರ್ಬೋದು. ಅದ್ಬಿಟ್ಟು ಆ ಸಂದರ್ಭದಲ್ಲಿ ಮಾಡಿದಂಥ ಒಳ್ಳೆ ಕೆಲಸನೇ ತಪ್ಪು ಅನ್ನೋ ರೀತಿಯಲ್ಲಿ ಇವತ್ತಿನ ಸರ್ಕಾರ ಅವತ್ತು ಮಾಡಿದಂಥ ಅಧಿಕಾರಿಗಳನ್ನ ಬಿಂಬಿಸುವಂಥ ಪ್ರಯತ್ನ ಇವರು ಮಾಡ್ತಾ ಇದ್ದಾರೆ ಅಂದರೆ ಇವರು ಸಣ್ಣತನದ ಪರಮಾವಧಿ ಎಷ್ಟಿದೆ ಅನ್ನೋಕ್ಕೆ ಇದೊಂದು ಜ್ವಲಂತ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಂದೆಯವರೇನಾದ್ರು ಸಂಘಟಾತ್ಮಕವಾಗಿ ಮುಂದೆ ಕೆಲಸ